ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಪ್ರಮುಖ ಕಾಲಘಟ್ಟವಾಗಿರುವಂತಹ ಮೊಘಲ ಸಾಮ್ರಾಜ್ಯದ ಸ್ಥಾಪಕನಾಗಿರುವ ಬಾಬರ್ನ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಬಾಬರ್ನ ಕಾಲಾವಧಿ ಯಾವಾಗಂದರೆ 1526 ರಿಂದ 1530 ರವರೆಗೆ ಈ ಬಾಬರ್ನ ಕಾಲಾವಧಿ ಆಗಿರುವಂಥದ್ದು. ಬಾಬರ್ನು ಮೂಲತಃ ಎಲ್ಲಿಯವನು ಅಂದರೆ ಅವನು ತುರ್ಕಮೆನಿಸ್ತಾನದವನು. ಇವನ ತಂದೆ ಯಾರು ಅಂದರೆ ಉಮರ್ ಶೇಖ್. ಬಾಬರ್ನ ತಂದೆ ಉಮರ್ ಶೇಖ್. ಇವರ ತಂದೆ ಎಲ್ಲಿಯ ಒಂದು ದೊರೆಯಾಗಿದ್ದರು ಅಂದರೆ ಫರ್ಖಾನದ ದೊರೆಯಾಗಿರ್ತಾರೆ ಸ್ನೇಹಿತರೆ. ಇವರ ತಂದೆ ನಿಧನದ ನಂತರ ಫರ್ಖಾನದ ದೊರೆ ಯಾರು ಆಗ್ತಾರೆ ಅಂದರೆ 12ನೇ ವಯಸ್ಸಿನಲ್ಲಿ ಫರ್ಖಾನದ ಸಿಂಹಾಸನವನ್ನು ಯಾರು ಏರ್ತಾರೆ ಅಂದರೆ ಬಾಬರ್ ಸ್ನೇಹಿತರೆ. ಮುಖ್ಯವಾದಂಥದ್ದು ನೆನಪಿಟ್ಕೊಳ್ಬೇಕು, ಇಲ್ಲಿ ಬಾಬರ್ ತುರ್ಕಮೆನಿಸ್ತಾನದವನು, ಅವನ ತಂದೆ ಉಮರ್ ಶೇಖ್. ಉಮರ್ ಶೇಖ್ ಯಾರು? ಫರ್ಖಾನದ ದೊರೆಯಾಗಿರ್ತಾನೆ. ನಂತರ ಯಾರಾಗ್ತಾರೆ ಅಂದರೆ ಫರ್ಖಾನದ ದೊರೆ ಬಾಬರ್ ಆಗ್ತಾನೆ ಸ್ನೇಹಿತರೆ. ಆಂತರಿಕ ಪಿತೂರಿಗಳಿಂದ ಇವನ ಸಂಬಂಧಿಕರೇ ಮೋಸ ಮಾಡಿದಂಥ ಒಂದು ಸಂದರ್ಭದಲ್ಲಿ ಇವನು ಆ ಫರ್ಖಾನದ ಸಿಂಹಾಸನವನ್ನು ಕಳೆದುಕೊಳ್ತಾನೆ. ಯಾರು? ಬಾಬರ್. ಸಿಂಹಾಸನವನ್ನು ಕಳೆದುಕೊಂಡ ನಂತರ ಅವನು ಯಾವ ಒಂದು ಇದರ ಕಡೆ ಫೋಕಸ್ ಮಾಡ್ತಾನಂದರೆ, ಲಕ್ಷ್ಯ ವಹಿಸ್ತಾನಂದರೆ ಭಾರತದ ಮೇಲೆ ದಾಳಿ ಮಾಡುವ ಬಗ್ಗೆ ವಿಚಾರವನ್ನು ಮಾಡ್ತಾನೆ. ಯಾರು ಅಂದರೆ ಬಾಬರ್. 1526ರಲ್ಲಿ ಪಾಣಿಪತ್ ಕದನ ನಡೆಯುತ್ತೆ. ಯಾರ ನಡುವೆ? ಇಬ್ರಾಹಿಂ ಲೋಧಿ ಮತ್ತು ಬಾಬರ್ನ ನಡುವೆ ಈ ಒಂದು ಯುದ್ಧ ನಡೆಯುತ್ತೆ. ಇದು ಯಾವುದು? 1526ರ ಪಾಣಿಪತ್ ಕದನ. ಇದರಲ್ಲಿ ಬಾಬರ್ ಜಯ ಗಳಿಸ್ತಾನೆ. ದೆಹಲಿ ಸುಲ್ತಾನರ ಕೊನೆಯ ದೊರೆ ಯಾರಾಗಿರ್ತಾರೆ ಅಂದರೆ ಇಬ್ರಾಹಿಂ ಲೋಧಿ. ಮತ್ತು ಮೊಘಲ ಸಾಮ್ರಾಜ್ಯದ ಸ್ಥಾಪಕನಾಗಿರುವಂತಹ ಬಾಬರ್ನ ಮಧ್ಯ ಒಂದು ಯುದ್ಧ ನಡೆಯುತ್ತೆ. ಅದೇ 1526ರಲ್ಲಿ ನಡೆದ ಪಾಣಿಪತ್ ಕದನ. ಮುಂದೆ ಬರ್ತಕ್ಕಂಥದ್ದು ಏನಂದರೆ, ಭಾರತದ ಮೇಲೆ ದಾಳಿ ಮಾಡ್ತಾನೆ. ಯಾವ್ಯಾವ ರೀತಿ ಯುದ್ಧಗಳು ಆಗ್ತವೆ ಅನ್ನೋದನ್ನು ನಾವೀಗ ನೋಡೋಣ. 1526ರಲ್ಲಿ ಪಾಣಿಪತ್ ಕದನ ಆಯಿತು, ನಿಮಗೆಲ್ಲರಿಗೂ ಗೊತ್ತಿದೆ. ಅದೇ ರೀತಿಯಾಗಿ 1527ರಲ್ಲಿ ಒಂದು ಯುದ್ಧ ಮಾಡ್ತಾನೆ, ಅದು ಕನ್ವಾ ಕದನ ಅಂತೇಳಿ ಅದರ ಹೆಸರು. ಯಾವಾಗ? 1527ರಲ್ಲಿ ಬಾಬರ್ ಮತ್ತು ರಾಣಾ ಸಂಗ್ರಾಮ ಸಿಂಗ್ನ ನಡುವೆ ನಡೆಯುವಂತಹ ಒಂದು ಯುದ್ಧ ಅದು. ಇನ್ನೊಂದು ಬರುತ್ತೆ ಘಾಗ್ರಾ ಕದನ ಅಂತೇಳಿ, ಇದು 1529ರಲ್ಲಿ ನಡೆದಿರುವಂಥದ್ದು. ಇಲ್ಲಿ ಬಾಬರ್ ಮತ್ತು ಮೊಹಮ್ಮದ್ ಲೋಧಿಯ ನಡುವೆ ನಡೆದಂತಹ ಯುದ್ಧ ಯಾವುದು ಅಂದರೆ ಘಾಗ್ರಾ ಕದನ. ಇದು 1529ರಲ್ಲಿ ನಡೆಯಿತು. ಕಣ್ವಾ ಕದನ 1527ರಲ್ಲಿ ನಡೆಯಿತು. ಪಾಣಿಪತ್ ಕದನ 1526ರಲ್ಲಿ ನಡೆಯಿತು ಸ್ನೇಹಿತರೆ. ಇಸುವಿಗಳನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ, ಯುದ್ಧಗಳನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ನಂತರ ಬಾಬರ್ನ ಬಗ್ಗೆ ಪ್ರಮುಖವಾಗಿ ಬರ್ತಕ್ಕಂಥ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾವೀಗ ನಿಮ್ಗೆ ಹೇಳ್ತೇನೆ. ಬಾಬರ್ನಿಗೆ ಘಾಜಿ ಎನ್ನುವಂಥ ಬಿರುದು ಇತ್ತು. ಯಾವುದು? ಘಾಜಿ. ತುಜಿಕ್ ಇ ಬಾಬರಿ ಇವನ ಆತ್ಮಚರಿತೆ. ಇದು ತುರ್ಕಿ ಭಾಷೆಯಲ್ಲಿ ಬಾಬರ್ನೇ ಬರೆದಿರುವಂಥದ್ದು. ಯಾವುದು? ತುಜಕ್ ಇ ಬಾಬರಿ. 1530ರಲ್ಲಿ ಮರಣ ಹೊಂತಾನೆ. ಇವನ ಸಮಾಧಿ ಎಲ್ಲಿದೆ ಅಂದರೆ ಕಾಬೂಲ್ನಲ್ಲಿ ಇವನ ಸಮಾಧಿ ಇರುವಂಥದ್ದು. ಗನ್ ಪೌಡರ್ ಭಾರತದಲ್ಲಿ ಮೊದಲು ಬಳಸಿದವರು ಯಾರು ಅಂದರೆ ಅದು ಬಾಬರ್. ಅದು ಮೊದಲನೇ ಪಾಣಿಪತ್ ಕದನದಲ್ಲಿ ಸ್ನೇಹಿತರೆ. ಇವನ ನಂತರ ಬಾಬರ್ನ ಮಗ ಹುಮಾಯೂನ್ ಬರ್ತಾನೆ, ಅದನ್ನು ನಾವು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನೀವಿನ್ನು ಜಿ ಕೆ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.